ಏನೇ ಇಷ್ಟು ದಿನ ನಿನ್ನಿಂದ ಸುತ್ತಾಡ್ತಾ ಇದ್ದೀನಿ, ಆದರೂ ಕೇರೆ ಮಾಡ್ತಿಲ್ಲಲ್ಲ. ಓ, ಸುಂದರವಾಗಿದೆಯಾ ಅಂತ ಅಹಂಕಾರನಾ? ನೀನೇನು ಮಿಸ್ ಇಂಡಿಯಾ ಅಂದ್ಕೊಂಡಿಯಾ? ಹೌದು, ನಾನೀಗ ಮಿಸ್ ಇಂಡಿಯಾನೇ. ಏನೀಗ? ಏನಿವಾಗನಾ? ಹೊರಗಡೆ ಹೋಗುವುದಕ್ಕೂ, ಕಾಲೇಜಿಗೆ ಹೋಗುವುದಕ್ಕೂ ಭಯ, ಕೆಲಸಕ್ಕೆ ಹೋದರೂ, ಶಾಲೆಗೆ ಹೋದರೂ, ಎಲ್ಲಿ ನೋಡಿದರೂ ಮಾನವ. ಕೊನೆಗೆ ಶಾಲೆಗೆ ಹೋಗುವ ಚಿಕ್ಕ ಮಕ್ಕಳನ್ನು ಬಿಡುತ್ತಿಲ್ಲ. ಒಂದು ಹೆಣ್ಣಿನ ಅನುಗ್ರಹ ಯಾರಿಂದಲೂ ಬದಲಾಯಿಸಲು ಸಾಧ್ಯವೇ ಇಲ್ಲವಾ? ಇನ್ನು ಎಂದಿಗೂ ಹೀಗೇನಾ? ವನಿತೆ ವನಿತೆ ಹೆಚ್ಚಿಸಿದೆ ಈ ಲೋಕದ ಘನತೆ. ವನಿತೆ ವನಿತೆ ನೀನೆಂದರೆ ಎಲ್ಲದ ಮಮತೆ. ಮಗುವಿಗೆ ಮಗುವಾಗಿ, ಗುರುಗಳ ಗುರುವಾಗಿ, ನಿನ್ನ ಋಣದಲ್ಲಿದೆ ತಿರುಗೋ ಭೂಮಿ. ಮನೆಯಲ್ಲಿ ಬಲವಾಗಿ, ಹೊರಗಡೆ ಛಲವಾಗಿ, ದುಡಿಯುವ ಕೈ ನಿನಗೇನೆಂದರು ಕಮ್ಮಿ. ಒಂದು ಹೆಣ್ಣು ತಪ್ಪು ಮಾಡಿದ್ದಾಳೆ ಅಂತ ಹೇಳಿ ಬೈತೀವಿ, ಹೊಡಿತೀವಿ, ಕಡಿತೀವಿ ಅಂತ ನಾವು. ಬೈದ್ರು, ಹೊಡಿದ್ರು, ಕಡಿದ್ರು, ಕೊನೆಗೂ ಆಸಿಡ್ ಹಾಕಿದ್ರು, ಎಲ್ಲರೂ ಒಂದೇ ಥರ ಇರಲ್ಲ ಅನ್ನೋ ಹುಚ್ಚರು ಅವರು. ನಮ್ಮ ಹೆಂಡತಿನ ಪ್ರೀತಿಯಿಂದ ನೋಡ್ಕೊಳ್ತೀವಿ, ನಮ್ಮ ತಾಯಿನ ಹೃದಯದಲ್ಲಿ ಇಟ್ಕೊಂಡು ನೋಡ್ಕೊಳ್ತೀವಿ. ಅಂಥದ್ರಲ್ಲಿ ನಮ್ಮ ಭೂಮಿಗೆ ಅಂದವಾದ ಜನ್ಮ ಹೆಣ್ಣು ಜನ್ಮ. ಇನ್ನು ನಾವು ಅವರಿಗೆ ಇನ್ನೆಷ್ಟು ಮರ್ಯಾದೆಯಿಂದ ನೋಡ್ಕೋಬೇಕು ಹೇಳಿ? ಅವರ ಮೌನ ಅವರ ಬಲಹೀನತೆ ಅಲ್ಲ, ನಮಗೆ ಅವರು ಕೊಡೋ ಗೌರವ. ಅವರು ಒಂದು ಬಾರಿ ನಾವು ಅನ್ಕೊಳ್ಳಾರದೆ ನಾನು ಅನ್ಕೊಂಡ್ರೆ ಇಲ್ಲಿ ನಾವು ಯಾರೂ ಉಳಿಯಲ್ಲ. ಯಾಕೆಂದರೆ ನಾವೆಲ್ಲ ಹೆಣ್ಣಿನ ಗರ್ಭದಿಂದ ಬಂದಿರುವವರೇ. ನಗುವನೊಮ್ಮೆ ಕಂಡರೆ ಬಾರದೆಂದು ಬೇಸರ, ಸಹನೆಯನ್ನು ಹೊಗಳಲು ಸಾಲುತ್ತಿಲ್ಲ ಅಕ್ಷರ. ಸಾಲನೆಯ ಹಿಂದಿರೋ ಧೈರ್ಯವೆಂಬ ಶಕ್ತಿಯನ್ನು ಹಂಚುತ್ತ ಜಗವನೆಲ್ಲೋ ಮಹನಿನಿ. ಕಡಲ ಒಡಲಂತೆ ಮಮತೆಯ ಮಡಿಲಂತೆ ಸ್ವಾರ್ಥವೇ ತಿಳಿಯದ ನಿನದೆಂಥ ಗುಣವೇ. ಮನಸ್ಸಿನ ನೋವನ್ನು ಮೊಗದಲ್ಲಿ ತೋರದೆ ನೀ ಎಲ್ಲರ ನಗಿಸಲು ತಲೆಬಾಗಿದೆ ಈ ಜಗವೇ. ಎಲ್ಲರ ನಗಿಸಲು ತಲೆಬಾಗಿದೆ ಈ ಜಗವೇ.
ಸಾಧಿಸಿದರೆ ನಮ್ಮ ಶಕ್ತಿ ಇಷ್ಟೇ ಎಂದು ಅಂದುಕೊಂಡವರು ಕೂಡ ನಿನ್ನ ಮುಂದೆ ತಲೆ ತಗ್ಗಿಸಿಕೊಳ್ಳುವ ಹಾಗೆ ಮಾಡುವ ಶಕ್ತಿ ನಮ್ಮದು. ನಿನ್ನಿಂದ ಏನು ಸಾಧ್ಯವಿಲ್ಲ, ನೀನು ಏನೂ ಸಾಧನೆ ಮಾಡುವುದಕ್ಕೆ ಆಗುವುದಿಲ್ಲ ಅಂದರೂ ಕೂಡ ನಾವು ನಿಲ್ಲದೆ ಎಂದುಕೊಂಡಿದ್ದನ್ನು ಸಾಧಿಸಬೇಕು. ಹಾಗೆ ಎಷ್ಟೋ ಆತಂಕಗಳನ್ನು ಎದುರಿಸಿ ನಿಲ್ಲದೆ ಮುಂದಕ್ಕೆ ಸಾಗಿ ನಿರೂಪಿಸಿಕೊಂಡ ಇವರೇ ನಮ್ಮೆಲ್ಲರಿಗೂ ನಿದರ್ಶನ.